ಪರದೆಯ ಮೇಲೆ ಕಾಣುತ್ತಿರುವ ವ್ಯಕ್ತಿಯ ಹೆಸರು ಮೋಹನ್ ಕುಮಾರ್. ಇವರು ಸತತ 1 ವರ್ಷದಿಂದ ಕೆಮ್ಮು, ಕಫ, ನಾಲಿಗೆ ಸ್ಪರ್ಶ ಕಾಯಿಲೆಯಿಂದ ಬಳಲುತ್ತಿದ್ದರು. 2021 ಇಂದ 22 ವರೆಗೂ 1 ವರ್ಷ ಒಂದು ಹುಡುಗಿ ಹತ್ರ ಮಾತಾಡಕ್ಕಾಗ್ತಿಲ್ಲ. ಹೆಂಗಾಗ್ತಿತ್ತು ಅಂದ್ರೆ, ನಾನು ಹುಡುಗಿಯರ ಹತ್ರ ಮಾತಾಡಕ್ ಹೋದ್ರೆ ಕಫ ಜಾಸ್ತಿಯಾಗಿ ಕೆಮ್ಮು ಬಂದಂಗೆ ಆಗ್ತಿತ್ತು. ಎಲ್ಲಾ ಹುಡುಗಿಯರು ಆಲ್ರೆಡಿ ನನ್ನನ್ನು ಬ್ಲಾಕ್ ಲಿಸ್ಟಿಗೆ ಹಾಕ್ಬಿಟ್ಟಿದ್ರು. ಇವನ್ ಹೆಂಗಾಗಿತ್ತು ಅಂದ್ರೆ, ನನಗೆ ನನ್ನ ನಾಲ್ಗೆನೂ ಸಹ ಸ್ಪರ್ಶನೇ ಆಗ್ತಿರ್ಲಿಲ್ಲ. ಹಂಗಾಗ್ಬಿಟ್ಟಿತ್ತು ನನ್ನ ಪರಿಸ್ಥಿತಿ. ಮನೆಯವರು ಇವರು ಬೇಗ ಗುಣಮುಖರಾಗಲಿ ಎಂದು ಎಲ್ಲ ವೈದ್ಯರ ಬಳಿ ತೋರಿಸಿದರು. ಆಗ ಮೋಹನ್ ಕುಮಾರ್ ಅವರಿಗೆ ಒಂದು ಕನಸು ಬೀಳುತ್ತದೆ. ಆ ಕನಸಿನಲ್ಲಿ ನೆನಪಾದ ಸ್ನೇಹಿತನ ಮೊರೆಯೋಗುತ್ತಾರೆ. ಈ ಆಶ್ಚರ್ಯ ಸಂಗತಿಯನ್ನು ಕೇಳಿದ ನಮ್ಮ ತಂಡ ಅವರ ಹಳೆ ಸ್ನೇಹಿತನನ್ನು ಹುಡುಕಿಕೊಂಡು ಹೊರಟಿತ್ತು. ಅವ್ನು ಬೇಡ ಬೇಡ ಅಂದ ಸರ್. ಮೆಂಟಲಿ ಒಂಥರ ಫುಲ್ ಡಿಪ್ರೆಷನ್ ಆಗಿ ಹೋಗಿದ್ದ. ಒಂದೇ ಒಂದು ಪೆಕ್ ಕೊಟ್ಟೆ. ಕುಡಿದ ಕೇವಲ 10 ನಿಮಿಷಕ್ಕೆ ಒಂದು ಪವಾಡವೊಂದು ನಡೆದಿತ್ತು. ಆಕ್ಚುಲಿ ನೀವ್ ಯಾರು ನಂಬೋದಿಲ್ಲ, ನನ್ನ ಫ್ರೆಂಡ್ ಕೊಟ್ಟಿದ್ ಒಂದೇ ಕ್ವಾರ್ಟರ್ಗೆ ಒಂದು ಪವಾಡ ಅಂದ್ರೆ ನನಗೆ ನಾಲ್ಗೆ ಸ್ಪರ್ಶ ಆಯ್ತು. ಏನಾದ್ರೂ ಖಾರ ತಿನ್ಬೇಕು, ಹುಳಿ ತಿನ್ಬೇಕು. ಇವನ್ ನನಗೆ ಟ್ರೀಟ್ ಮಾಡಿ ಡಾಕ್ಟರ್ ಸಹ ಇಟ್ಸ್ ಮೆಡಿಕಲ್ ಮಿರಾಕಲ್ ಅಂದ್ರು. ಯಾಕಂದ್ರೆ 1 ವರ್ಷ ನಾಲ್ಗೆ ಸ್ಪರ್ಶ ಆಗ್ಲಿಲ್ಲದ್ದು, ಇವಾಗ ನಾಲ್ಗೆ ಸ್ಪರ್ಶ ಆಗ್ತಿದೆ ಅಂದ್ರೆ ಗ್ರೇಟ್ ಅಂತ ಹೇಳಿದ್ರು. ಇವನ್ ನಮ್ಮ ಮನೆ ಎದುರುಗಡೆ ಮನೆ ಸ್ಮಿತಾ ಅವತ್ತೇ ಅನ್ಬ್ಲಾಕ್ ಮಾಡಿದ್ರು. ಅವತ್ತಿನ ರಾತ್ರಿ 9 ಗಂಟೆಯಿಂದ 3 ಗಂಟೆವರೆಗೂ ಅವಳ ಹತ್ರ ಮಾತಾಡಿದ್ದೀನಿ. ಇಟ್ಸ್ ಅಮೇಸಿಂಗ್ ಫೀಲಿಂಗ್ ಅನಿಸ್ತದೆ.